ವೃಂದಾವನ ಎಂಬ ಪವಿತ್ರ ಭೂಮಿಯಲ್ಲಿ ಯಮುನಾ ನದಿಯ ತೀರದಲ್ಲಿ ಶ್ರೀಕೃಷ್ಣನ ಬಾಲ್ಯ ಕಳೆಯುತ್ತಿತ್ತು. ಕೃಷ್ಣನು ಕೇವಲ ಒಬ್ಬ ಸಾಮಾನ್ಯ ಬಾಲಕನಂತೆ ಕಂಡರೂ ಅವನ ನಗು, ಆಟ, ಮಾತುಗಳಲ್ಲೇ ದೈವಿಕತೆ ಮಿಂಚುತ್ತಿತ್ತು. ಗೋಪಾಲಕರ ಜೊತೆಗೂಡಿ ಕರುಗಳನ್ನು ಕಾಯುವುದು, ಗೋಪಿಯರ ಜೊತೆ ಆಟವಾಡುವುದು, ಮಣ್ಣಿನಲ್ಲಿ ಲೋಟಾಡುವುದು ಇವೆಲ್ಲ ಅವನ ದಿನಚರಿ. ಅದೇ ವೃಂದಾವನದಲ್ಲಿ ಜನಿಸಿದಳು ರಾಧೆ. ಅವಳು ಮೃದು ಹೃದಯದ, ಶಾಂತ ಸ್ವಭಾವದ ಮತ್ತು ಎಲ್ಲರಿಗೂ ಪ್ರೀತಿಪಾತ್ರಳಾಗಿದ್ದಳು. ಬಾಲ್ಯದಿಂದಲೇ ರಾಧೆಯ ಮನಸ್ಸು ಸ್ವಚ್ಛವಾಗಿದ್ದು ಅವಳಲ್ಲಿ ಅಪಾರ ಪ್ರೀತಿ ಮತ್ತು ಭಕ್ತಿ ನೆಲೆಸಿತ್ತು. ಕೃಷ್ಣನನ್ನು ಮೊದಲ ಬಾರಿ ಕಂಡ ಕ್ಷಣದಿಂದಲೇ ಅವನೊಂದಿಗೆ ಆಕೆಗೆ ವಿಚಿತ್ರವಾದ ಆತ್ಮೀಯತೆ ಉಂಟಾಯಿತು. ಕೃಷ್ಣ ಮತ್ತು ರಾಧೆ ಯಮುನಾ ನದಿಯ ತೀರದಲ್ಲಿ ಅನೇಕ ದಿನಗಳನ್ನು ಕಳೆಯುತ್ತಿದ್ದರು. ಹೂಗಳನ್ನು ಸೇರಿಸಿ ಮಾಲೆಗಳನ್ನು ಮಾಡುವುದು, ನೀರಿನಲ್ಲಿ ಕಲ್ಲುಗಳನ್ನು ಎಸೆದು ಆಟವಾಡುವುದು, ಮರಗಳ ನೆರಳಲ್ಲಿ ಕುಳಿತು ಮಾತುಕತೆ ನಡೆಸುವುದು ಇವು ಅವರ ಬಾಲ್ಯದ ಸಿಹಿ ನೆನಪುಗಳು. ಕೃಷ್ಣ ತನ್ನ ಬಾನ್ಸುರಿಯನ್ನು ಊದಿದಾಗ ಅದರ ಮಧುರ ಸ್ವರ ರಾಧೆಯ ಹೃದಯವನ್ನು ತಕ್ಕು